ಸುಮ್ ಕುಂದಿರ್ತೀನಿ ಏ ವಾಪಸ್ ಬಂದಿ ರೂಟ್ ನೆನ್ಬಿಟ್ಕೊಲಿ 6-5 ಪಿಕ್ಚರ್ ಭಾಳ ಸಲ ನೋಡೋಣ ಓಕೆ ಹೆಲೋ ವಾಟ್ಸಪ್ ಗೈಸ್, ಎಲ್ಲರೂ ಹೆಂಗಿದ್ರಿ? ವೆಲ್ಕಮ್ ಬ್ಯಾಕ್ ಟು ಅನದರ್ ವ್ಲಾಗ್ ವಿಡಿಯೋ. ಇವತ್ತು ನಾವು ಶಾರ್ಟ್ ರೈಡಿ ಹೊಂಟೇವಿ. ಅದು ಯಲ್ಲಾಪುರ ಹತ್ರ. ಯಾವ ಫಾಲ್ಸ್ ಅಂತೇಳಿ ಗೊತ್ತಿಲ್ಲ, ಒಂದು ಯಾವುದೋ ಫಾಲ್ಸ್ ಹೊಂಟೇವಿ, ನೋಡೋಣ. ಈಗ ಸ್ವಲ್ಪ ಜಾತ್ರೆ ಹಂಗಾಗನೆ ಸ್ವಲ್ಪ ಚಶ್ಮಾ ಗಿಶ್ಮಾ ಹಾಕ್ಕೊಂಡು ಈ ಕಣ್ಣಲ್ಲಿ ನೀವು ಏನೇನು ನೋಡಬೇಕು. ಸೋ ಬ್ಯೂಟಿಫುಲ್, ಸೋ ಎಲಿಗೆಂಟ್, ಜಸ್ಟ್ ಲುಕಿಂಗ್ ಲೈಕ್ ಅ ವಾವ್. ಹೋಗೋಣ ಈಗ, ಅಲ್ಲಿ ದಾರಿ ಹೋಗಿ ತೋರಿಸ್ತೀನಿ ಯಾವ ಫಾಲ್ಸಿಗೆ ಹೊಂಟೀವಿ, ಅಲ್ಲೆಲ್ಲ ನೋಡೋಣ. കിളിയേ കിളിയേ മണി മണി മേഘത്തോപ്പിൽ ഒരു മലമുള്ളാൻ പോകും അഴകിന്നഴകി. ಈಗ ಯಲ್ಲಾಪುರಿಂದ ಹೊಂಟೇವಿ. ಕುಳಿಮಗನ್ ಅಂತೇಳಿ ಫಾಲ್ಸ್ ಐತಿ, ಅಲ್ಲಿ ಹೊಂಟೇವಿ. ಅಲ್ಲೇ ಸ್ವಲ್ಪ ನೀರು ಐತಿ ಅಂತ, ಬೇರೆ ಕಡೆ ಕಮ್ಮಿ ಐತಿ, ಅದ್ರ ಸಲುವಾಗಿ ಅಲ್ಲೇ ಹೊಂಟೇವಿ. ಅದ ರೋಡ್ ಒಳಗದೆ ಈಗ. ಇಲ್ಲಿಂದ ಇಲ್ಲೇ ತರಿ ತೋರಿಸಿ कौन है ये लोग? कहां से आते हैं? കിളിയേ കിളിയേ മണി മണി മേഘത്തോപ്പിൽ ഒരു മലമുള്ളാൻ പോകും അഴകിന്നഴകി. കിളിയേ കിളിയേ മണി മണി മേഘത്തോപ്പിൽ ഒരു മലമുള്ളാൻ പോകും അഴകിന്നഴകി. കിളിയേ കിളിയേ മണി മണി മേഘത്തോപ്പിൽ ഒരു മലമുള്ളാൻ പോകും അഴകിന്നഴകി. ಈಗ ಕುಳಿಮಗಡ್ ಹೋಗ್ಬೇಕಾಯ್ತು. ಅಲ್ಲೇ ದಾರ್ಯಾಗ ಮಾಗೋಡ್ ಫಾಲ್ಸ್ ಸಿಕ್ತ, ಅಲ್ಲೇ ಬಂದೇವಿ. ನೋಡ್ರಿ ಹೆಂಗೈತಿ ಮಾಗೋಡ್ ಫಾಲ್ಸ್. ಇಲ್ಲಿ ಅದ್ರದ್ದು ವಿಡಿಯೋನು ಮಾಡೇನಿ, ಅದನ್ನು ತೋರಿಸ್ತೇನೆ ನಿಮ್ಗೆ. ಇಲ್ಲಿ ನಾವು ಕುಳಿಮಗಡ್ ಹೋಗ್ಬೇಕು. ಈಗ ಸಂಜೆ 4 ಗಂಟೆ ಆಗೈತಿ. ಅಲ್ಲಿ ಹೋಗಿ ಯಾವಾಗ ಬರೋದೇನೋ ನೋಡ್ಬೇಕು. ಅಲ್ಲಿ ಮಠ ನೋಡ್ಕೊಂಡ್ರಿ ಹೆಂಗೈತಿ ಅಂತೇಳಿ ಅಲ್ಲಿ ಹೋಗಿ ತೋರಿಸ್ತೀನಿ. കിളിയേ കിളിയേ മണി മണി മേഘത്തോപ്പിൽ ഒരു മലമുള്ളാൻ പോകും അഴകിന്നഴകി. ഉയരങ്ങൾ ദൂരെ പല നാടുകൾ തേടി ഒരു പിന്നാരം വീടും കുളിരും കുളിരേ. കിളിയേ കിളിയേ മണി മണി മേഘത്തോപ്പിൽ ഒരു മലമുള്ളാൻ പോകും അഴകിന്നഴകി. കിളിയേ കിളിയേ മണി മണി മേഘത്തോപ്പിൽ ഒരു മലമുള്ളാൻ പോകും അഴകിന്നഴകി. ಆಯ್ತಾ? ಕುಳಿಮಗಡ್ ಹೊಂಟೇವಿ. ಇದಂತೂ ರೋಡ್ ಅನ್ನಾವತ್ತೈತಿ ಇಲ್ಲೇ. ಯಪ್ಪ, ಇಬ್ರ ಹೊಂಟೇವಿ ಇಲ್ಲೇ. ನನಗರ ಹರ್ದೈತಿ ಎಲ್ಲ ಕಡೆಯಿಂದ. ಮನೆಗೆ ಬಂದಿನ ಯಾವುದೋ ಬೇರೆ ರೂಟ್ ಹಿಡಿದ್ವಿ ಅನ್ಸಂದೈತಿ. ಅಪ್ಪ ನಾಯ್ತಿ ಅದಾವ ನೋಡ್ಲಿ ಮನೆ ಮುಂದೆ ಹೋಗ್ಬೇಕು. ಮನೆ ಇರ್ಬೋದ್ಲೇ ಇದು? ಹಾಂ, ಓ ಫಾಕ್. ಫಾಲ್ಸ್ ಅಂತೇಳಿ ಯಾರ್ದೋ ಮನೆ ಕಡೆ ಬಂದೇವಿ.
ಯಾರು ಇಲ್ಲ ಅಲ್ಲಿ. ಮನೆ ಕಡೆ ಬರೋ ಗಾಡಿ ಇರ್ಬೇಕಲ್ಲ ಅವು. ಅರೆ ಪಾಸಿಂಗ್ ದಾರಿ ಐತಲ್ಲ. ಹಾಂ ಪಾಸಿಂಗ್ ಬೇರೆ ಐತಲ್ಲ. ಅವ್ರಿಗೆ ಬರೋಕೆ ಇಲ್ಲಿ ರೂಟ್ ಐತಲ್ಲ. ಆಯ್ತು ತಗೋರಪ್ಪ, ಚಲೋ ರೂಟ್ ಕರೆಕ್ಟ್ ರೂಟ್ ಸಿಕ್ಕಾಗ ಮತ್ತೊಮ್ಮೆ ವಿಡಿಯೋ ಮಾಡ್ತೀನಿ. ಫಾಲ್ಸಿಂದ ನಾವಲ್ಲಿ ಆ ಸರ್ಕಲ್ ಇದೆ ಅಲ್ಲ ಅಣ್ಣ, ಆ ಸರ್ಕಲ್ ಹಚ್ಚಿ ಈ ಸಣ್ಣ ಕಾಲ್ದಾರಿ ಹಿಡ್ಕೊಂಡು ನಡ್ಕೊಂಡ್ ಬಂದ್ಬಿಟ್ವಿ. ಹಾ ಇನ್ನೊಂದು ಆ ಸೈಡ್ ತಳಗಡೆ ರೋಡ್ ರಸ್ತೆ ಹೋಗಿದೆಯಲ್ಲ. ಓಕೆ. ಹಾ ಸ್ಟ್ರೇಟ್ ಮುಂದ್ಗಡೆ ಹೋಗಿ ಅಪ್ ಇದೆ ಅಲ್ಲ ಆ ರೋಡ್ ಅಣ್ಣ. ಮುಂದ್ ಬೈಕ್ ಹೋಗುತ್ತಾ? ಹೌದಾ? ಓಕೆ ಥ್ಯಾಂಕ್ಸ್ ಅಣ್ಣ, ಥ್ಯಾಂಕ್ಸ್. ದಾರಿ ತಪ್ಪಿ ಯಾರದು ಮನೆ ಕಡೆ ಬಂದು ಕೇಳ ಅಂತೀವಿ ರಸ್ತೆ ಎಲ್ಲ. ಇವನ ನೋಡ್ರಿ ಇಲ್ಲಿ ನೋಡಿ, ಇವನ ನೋಡ್ರಿ ಮಾಡಿದ್ದೆಲ್ಲ ಎಂಥದ್ದು ರೋಡ್ ಒಳಗೆ ಕರ್ಕೊಂಬಂದ. ಇದು ಸಂಜೆ 4 ಗಂಟೆ ಆಗಿತ್ತು. ಹುಲಿ ಕರಡಿ ಚಿರತೆ ಅಂದ್ಕೊಂಡು ಮುಕ್ಕಳಿ ಹರಿತೈತಿ ಪಕ್ಕ. ಈಗ ಇಬ್ರು ಹೊಂಟೇವಿ. ಸರಿ ಚಲೋ ರೋಡ್ ಸಿಕ್ಕಾಗ ಹೇಳ್ತೀನಿ. ಮನು ಕ್ಯಾಮ್ರಾ ನೋಡ್ಕೊಂಡು ಹಾಯ್ ಅನ್ನ, ಹಾಯ್ ಅನ್ನ, ಹಾಯ್ ಅನ್ನ. ಇಲ್ಲಿ ಹೊಳ್ಳು ಹಾಯ್. ಹಾಂ ಯಾವ ರೋಡ್ ಸಿಕ್ಕದ್ ನಾವು ಹೊಂಟೆ ಒಟ್ಟು. ಇದೇನೆ ಇದು ಕುಳಿ ಮಗಣ್ಣ. ಲೇ ದಾರಿಯಲ್ಲಿ ಇದ್ಲೇ ಮನ, ಲೇ ಮನ ನೀ ಎಲ್ಲೆಲ್ಲಿ ಹೊಂಟೇವಿ ಹಿಂಗ ರೋಡ್ ಒಳಗೆ. ಮನೆ ಬಡ್ಗಿ ತಗೋಲಿ, ಕಾಡು ಪ್ರಾಣಿ ಬಂದ್ರೆ ಬೇಟೆ ಆಡ್ಕೊಂಡು. ఏంది ಇಷ್ಟು ಬೆಳಕೈತಿ ಅಂದ್ರೂ ಕತ್ಲ ಅನ್ಸಂತದೆ. ಎಷ್ಟು ಗಿಡ ಅದ ನೋಡ್ರಿ ಇಲ್ಲಿ. ವಾ ಯಾವುದೋ ರೋಡ್ ಹೊಂಟೆ. ರೋಡ್ ತೋರಿಸ್ತೀನಿ ಹೆಂಗೈತಿ ನೋಡ್ರಿ. ಮಾತಾಡೋದು ಕಮ್ಮಿ, ಇಲ್ಲಿ ನಡಕ್ಕಾಗಲ್ಲ, ಇಲ್ಲಿ ಮಾತಾಡೋದು ಮತ್ತೆ. ಹಾಂ ಈ ಗಿಡ ಕಳ್ಳ ನನ್ನ ಮಕ್ಕಳು ಗಿಡ ಕಡ್ದಿಟ್ಟಾರೆ. ವಾ ಮನೆ ಏನೋ ಕಡ್ದಂಗೆ ಅತ್ಲಿ ಇಲ್ಲ. ಉಂಬಳ ಹತ್ಕೊಂಡು ಬಂತಾವ್ರೆ. ಲೇ ಮಸ್ಕಿರ ಮಾಡ್ತಾರೆ ನನ್ನ ಜೊತೆ ಹೇಳ. ಇಲ್ಲೊಂದು ರೂಟ್ ಐತಿ, ಫಾಲ್ ಸೌಂಡ್ ಐತಿ. ಇಲ್ಲೊಂದು ರೂಟ್ ಐತಿ. ಯಾವ ಸೈಡ್ ಐತಿ? ಹಾಂ ಫಾಲ್ ಸೌಂಡ್ ಬರಂತೈತಿ. ನಮ್ಮ ಮನೆಗೆ ಫಾಲ್ ಸೌಂಡ್ ಬರಂತೈತಿ ಅಂತ ಹೊಂಟಾನ. ನಮ್ಮ ಊರಾಗೂ ಹಿಂಗೆ ಅಡ್ಡಾಡಲ್ಪ. ಹಾಂ ಇಷ್ಟು ದಾರಿ ಗೊತ್ತೈತಿ ಅಂತ ಅಡ್ಡಾಡಲ್ಲ ನೀನು ನನ್ನ ಮಗನ. ಯಾಕೆ ಆಡ್ಲಿ ಇದು? ಸುಮ್ ಕುಂದಿರ್ತೀನಿ. ವಾಪಸ್ ಬಂದಿರಿ ರೂಟ್ ಅದು ನೆನ್ಪಿಟ್ಕೊಳ್ಳಿ. 6-5 ಪಿಕ್ಚರ್ ಭಾಳ ಸಲ ನೋಡೋದನ್ನ. 2 - 2 0. ಬಿಂಗೋ ಉಲ್ಟಾ ಪಲ್ಟಿ ಅಂದ್ರೆ ಮನುಷ್ಯರು ಅದಾರ ಇಲ್ಲೇ. ನಾವು ಅಷ್ಟೇ ಅಲ್ಲ, ಮನುಷ್ಯರು ಅದಾರ. ಫಾಲ್ ಸೌಂಡ್ ಬರಂತೈತಿ. ಫಾಲ್ ಸೌಂಡ್ ಬಂದು ಫಾಲ್ ಸೌಂಡ್ ಅಂತೂ ಬರಂತೈತಿ. ನೋಡ್ರಿ ಇಲ್ಲಿ ಈ ಕೆಳಗೆ ನಾ ಹೇಳ್ಕೊಂಡು ಹೋಗ್ಬೇಕಯ್ಯಪ್ಪ. ನಿಂಗಿದು ಬೇಕಿತ್ತ ಮಗನೇ. ಮನ್ಯಾಗ ಚಂದಂಗೆ ಕೂತಿದ್ವಿ. ಸುಮ್ಮನೆ ಒಂದು ದಿವಸ ಪ್ಲ್ಯಾನ್ ಮಾಡಿ ಹಬ್ಬದ ಹೊರಗೆ ಬಂದೇವಿ. ಆಮೇಲೆ ಫಾಲ್ ಸೌಂಡ್ ಅಂತೂ ಬರಂತೈತಿ ನೋಡೋಣ. ಎಸ್ ಏನಂತಾರಲ್ಲ ಹಿಂದಿ ಒಳಗೆ? ಮಗನ ಚೈನೆ ಇದು ಮೆಹನತ್ ಕಾ ಫಲ್ ಮೀಠಾ ಹೋತಾ ಹೈ. ಹೆಂಗೆ ಇಷ್ಟು ಕಷ್ಟ ಯಪ್ಪ ಹೆಂಗೆ ಇಳಿಲಿ? ಮೆಹನತ್ ಕಾ ಫಲ್ ಮೀಠಾ ಹೋತಾ ಹೈ. ಇದು ರೋಡು ಭಾಳ ಖರಾಬ್. ಏನಂತ ಕೆಳಗೇನು? ಹಾಂ ಎಕ್ದಮ್ಮ. ಸರಿ ಹಂಗಾರೆ ನಾ ಇದು ಬಂದ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಸಾಯಕ್ಕಂತೂ ಇಷ್ಟ ಇಲ್ಲ ನಂಗೆ. ಬಂದ್ ಮಾಡಂತೀನಿ ವಿಡಿಯೋ, ಆಮೇಲೆ ತೋರಿಸ್ತೀನಿ ಫಾಲ್ಸ್ ಹೆಂಗೈತಿ ಅಂತೇಳಿ. ನೀವು ನೋಡಿ ಹೆಂಗೆ ಹೊಂಟ ನೀವು ಮಂಗ ಸೊಳ ಮಗ, ನಾ ಹೆಂಗೆ ಬರಲಿ ಅಂತೇಳಿ ಬಂದು ತಡಿಪ್ಪ. ಅರ್ಧ ದಾರಿ ಬಂದೇವಿ. ಇಲ್ಲಿ ಸ್ವಲ್ಪ ನೀರು ಎಲ್ಲ ಕಾಣಂತೈತಿ ನೋಡ್ರಿ. ಇಲ್ಲೇ ಮುಂದೆ ಸೌಂಡ್ ಜಗ್ಗೆಷ್ಟು ಬರಂತೈತಿ. ಇಳಿದು ಬರೋದ್ರೊಳಗೆ ಎಲ್ಲ ಹರಿದೋಗಿತ್ತು ನಂದರೆ. ಓಕೆ
ಮುಖ ನೋಡ್ರಿ ಹೆಂಗೈತಿ ಬೆವ್ರಿಗೆ. ಒಂದು 3/4 ಕಿಲೋಮೀಟ್ರ್ ನಡಿಬೇಕಿಲ್ಲಿ. ಎಲ್ಲಿಂದ ಜಂಕಲ್ ಗುಡ್ಡ ಕ್ರಾಸಿಂದ ಒಳಗೆ ಬರ್ಬೇಕಂದ್ರೆ ಹಿಂಗೆ 3/4 ಕಿಲೋಮೀಟ್ರ್ ನಡಿಬೇಕು. ಇಲ್ಲ ಮುಂದೆ ಜನ ಅದಾರ, ಆಮೇಲೆ ಮಾತಾಡ್ತೀನಿ. मेहनत का फल मीठा होता है अंतारला ನೋಡ್ರಿ ಇಲ್ಲಿ ಫಲ್. 1 ಕಿಲೋಮೀಟ್ರ್ ನಡ್ಕೊಂಬಂದು ಎಲ್ಲೆಲ್ಲ ದಾರಿ ತಪ್ಪಿ ಅಂತ ಮಸ್ತ್ ಪ್ಲೇಸಿಗೆ ಬಂದೀವಿ. ಅನ್ನ ಊತೈತಿ ಸರಿ, ಸ್ವಲ್ಪ ನಾವು ಎಂಜಾಯ್ ಮಾಡೋಣ, ಆಮೇಲೆ ಹೇಳ್ತೇನೆ ಏನಾಗಿತ್ತು ಅಂತೇಳಿ. ಇಲ್ಲಿಂದಂತೂ ಹೋಗಾಕಂತೂ ಮನ್ಸಿಲ್ಲ, ಜಬರ್ದಸ್ತ್ ಐತಿ ನೋಡಕ್ಕೆ. ಯಾರು ಟೈಮ್ ಸಿಕ್ಕರೆ ಬಂದು ಹೋಗ್ರಿ. ಯಲ್ಲಾಪುರಿಂದ ಒಂದು 20-25 ಕಿಲೋಮೀಟ್ರ್ ಆಗ್ತದೆ ಅಷ್ಟೇ. ಅರ್ಬಿ ಎಲ್ಲ ಹಸಿ ಆಗೈತಿ, ಹಸಿ ಅರ್ಬಿ ಒಳಗೆ ಹೋಗ್ಬೇಕೀಗ. ಆಯ್ತು, ಇಲ್ಲಿಗೆ ಇವತ್ತಿನ ವ್ಲಾಗ್ ಮುಗಿಸೋಣ. ಹಿಂಗೆ ಎಲ್ಲ ಕಡೆ ಹೋಗೋಣ ಅಂತ. ವಿಡಿಯೋ ಇಷ್ಟ ಆಗಿರ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಹಂಗೆ ಗಂಟಿ ಹೊಡ್ರಿ, ಗಂಟಿ. ಬಾಯ್.